Dear students, in the previous session, we discussed about the application of biotechnology in medicine. Medicinal field alli biotechnology application na navu study madidvi. Among them, we studied one of the application of the biotechnology in medicinal field, that is the genetically engineered insulin. So, normal agi nimge insulin andre enu anta gottu, it is the hormone, proteinaceous hormone, which is very much essential to maintain the blood glucose level. Glucose level in a blood daily balance madlikoskara insulin bekagutte. It mainly reduces the blood glucose level. So if the pancreas doesn't produce or secrete the much required amount of insulin, then the glucose level of the blood will be increased. Hyperglycemic condition cause agutte, that leads to the diabetes disease. So earlier days alli diabetes patients ge yava insulin na administer maartta idro, this is the insulin which is isolated from the pancreas of slaughtered cattle and the pigs. Slaughtered cattle, pigs matte cattle in the pancreas in the isolate madiruvanta insulin na administer maartidru. Idu very low quantity li sikta itto, hagene certain persons alli idu en maartta itto allergic reaction na cause maartta itto. Hagagi en maadidru, so first attempt to produce the human insulin using the bacteria, which is done by the one of the company, American company named as the Eli Lilly. So human beings alli pancreas in the islets of Langerhans in a beta cells alli enagutte insulin produce agutte. Insulin produce aagaga adu pro hormone form alli irutte, andre inactive form alli irutte, na pro insulin anta karitivi. Pro insulin alli A chain, B chain na jothege C chain kuda irutte. So processing aad nantra ee C chain remove agutte, then the matured active form of insulin is available, which will essentially, which is very much essential for the maintenance of the normal blood sugar level. So this insulin consists of only the A chain and the B chain. A chain is of 21 amino acid in length, B chain is of 30 amino acids in length. So these two chains are linked by disulfide bonds. So this is the active form of insulin. So the American company, what the scientist, what they do is the DNA sequences, two DNA sequences which codes for the synthesis of, or the DNA sequences which are corresponding to the A chain and B chains of the human insulin are isolated, and they are introduced them. A chain na matte B chain na synthesize maartta iruvanta DNA sequence na athwa genes na yen maartare, plasmids of the E. coli cells ge introduce maartare. Then these E. coli cells, and the transformed E. coli cells, they are cultured in large scale, and they produce the insulin chain, A chains and B chains separately. So these are isolated separately, and they are extracted, and finally they combined by creating disulfide bonds, and finally they forms the human insulin. So this is the method, first method attempted by the American company is the Eli Lilly. So the production of human insulin by the recombinant DNA technology inside the E. coli cell, this is called as production of humulin. So human insulin na produce maadidrinda idna humulin production anta helve karibahudu. So then in this session we are going to study one more important aspect for the examination, that is the gene therapy. Gene therapy concept na navu study maartta idivi. So what is this gene therapy? Let us study the definition. So gene therapy andre enu? So it is a collection of methods that allows correction of a genetic defect
involves delivery of a normal gene into the individual or embryo to take over the function of and compensate for the non-functional gene. Andre faulty gene na normally functioning genes in the genes na deliver madadru mulaka normal gene na individually andre patients who are suffering from the genetic defect. So genetic defect athwa disorder in the baltha iruvanta patients alli non-functional gene na normally functioning gene in the replace madadru mulaka en madabodu aa gene defect na ಕರೆಕ್ಷನ್ ಮಾಡಬಹುದು. ಈ ಪ್ರೋಸೆಸ್ನ ಏನಂತ ಕರೆಯೋದು, ಜೀನ್ ಥೆರಪಿ ಅಂತ ಹೇಳಿ ಕರೆಯೋದು. ಸೊ ದಿಸ್ ಇಸ್ ದ ಕಲೆಕ್ಷನ್ ಆಫ್ ಮೆಥಡ್ಸ್ ವಿಚ್ ಅಲೋಸ್ ಕರೆಕ್ಷನ್ ಆಫ್ ಜೆನೆಟಿಕ್ ಡಿಫೆಕ್ಟ್ ಇನ್ವಾಲ್ವ್ಸ್ ಡೆಲಿವರಿ ಆಫ್ ನಾರ್ಮಲ್ ಜೀನ್. ವೆರಿ ಇಂಪಾರ್ಟೆಂಟ್ ದಿಸ್ ಒನ್ ಇಸ್ ಡೆಲಿವರಿ ಆಫ್ ನಾರ್ಮಲ್ ಜೀನ್ ಇನ್ ಟು ದ ಇಂಡಿವಿಜುವಲ್ ಆರ್ ಟು ದ ಎಂಬ್ರಿಯೋ ಟು ಟೇಕ್ ಓವರ್ ದ ಫಂಕ್ಷನ್ ಆಫ್ and compensate for the non-functional gene. ಈ non-functional gene ಅನ್ನ ರೀಪ್ಲೇಸ್ ಮಾಡೋದು ಯಾವುದ್ರ ಮೂಲಕ, ನಾರ್ಮಲ್ ಜೀನ್ ಅನ್ನ ಎಲ್ಲಿಗೆ, ಸೊ ಇಂಡಿವಿಜುವಲ್ ಆರ್ ದ ಎಂಬ್ರಿಯೋ ಟು ದ ಎಂಬ್ರಿಯೋ ವಿ ಹೂ ಇಸ್ ಸಫರಿಂಗ್ ಫ್ರಮ್ ದ ಜೆನೆಟಿಕ್ ಡಿಸಾರ್ಡರ್ ಆರ್ ದ ಜೆನೆಟಿಕ್ ಡಿಫೆಕ್ಟ್. ಸೊ ಏನು ಮಾಡುತ್ತೆ ಈ ನಾರ್ಮಲ್ ಫಂಕ್ಷನಿಂಗ್ ಜೀನು, ದಟ್ ವಿಲ್ ಟೇಕ್ ಓವರ್ ದ ನಾನ್-ಫಂಕ್ಷನಲ್ ಜೀನ್. So take over the function of non-functional gene and compensate. ಈ non-functional gene ಇಂದ ಆಗಬೇಕಾಗಿರುವಂಥ ಕೆಲಸ, ನಾರ್ಮಲ್ ಇದ್ದರೆ ಏನು ಫಂಕ್ಷನ್ನ ಮಾಡ್ತಾ ಇತ್ತು ಆ ಫಂಕ್ಷನನ್ನು ಈ ನಾರ್ಮಲ್ ಜೀನನ್ನ ಇಂಟ್ರೊಡ್ಯೂಸ್ ಮಾಡೋದ್ರ ಮೂಲಕ ಮಾಡಲಾಗ್ತಾ ಇದೆ. ಸೊ ಈ ರೀತಿ ಕರೆಕ್ಷನ್ ಮಾಡುವಂಥ ಕಲೆಕ್ಷನ್ ಆಫ್ ಮೆಥಡ್ಸನ್ನು ಏನಂತ ಕರಿತೀವಿ, ಜೀನ್ ಥೆರಪಿ ಅಂತ ಹೇಳಿ ಕರಿತೀವಿ. ಸೊ ಇಟ್ ಈಸ್ ದ ಕಲೆಕ್ಷನ್ ಆಫ್ ಮೆಥಡ್ಸ್ that allows correction of a gene defect that has been diagnosed in a child or embryo. So ee correction of gene genetic defect iro persons alli yavaga madlikke sadhya ide, yavaga ee defect early stage alli diagnose agutto andre child stage alli athava embryo stage alli diagnose agutto aga ee gene defect na gene therapy moolaka ಏನು ಮಾಡ್ಬೋದು, ಕರೆಕ್ಷನ್ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ದೀಸ್ ಜೀನ್ಸ್ ನಾರ್ಮಲಿ ಫಂಕ್ಷನಿಂಗ್ ಜೀನ್ಸ್ ಆರ್ ಇನ್ಸರ್ಟೆಡ್ ಇನ್ ಟು ದ ಪರ್ಸನ್ಸ್ ಸೆಲ್ಸ್ ಆರ್ ದ ಟಿಶ್ಯೂಸ್ ಟು ಟ್ರೀಟ್ ಅ ಡಿಸೀಸ್. ಈ ಜೆನೆಟಿಕ್ ಡಿಫೆಕ್ಟನ್ನು ಟ್ರೀಟ್ ಮಾಡಲಿಕ್ಕೆ ಆ ಡಿಫೆಕ್ಟ್ ಇರುವಂಥ ಪರ್ಸನಿನ ಸೆಲ್ಸಿಗೆ ಅಥವಾ ಟಿಶ್ಯೂಸಿಗೆ ನಾರ್ಮಲ್ ಜೀನ್ಸನ್ನು ಏನು ಮಾಡಲಾಗುತ್ತೆ, ಇನ್ಸರ್ಟ್ ಮಾಡಲಾಗತ್ತೆ. ಸೊ ಇದನ್ನು ನಾವು ಜೀನ್ ಥೆರಪಿಲಿ ನೋಡ್ತೀವಿ. ದ ಫಸ್ಟ್ ಜೀನ್ ಥೆರಪಿ ವಾಸ್ ಗೀವನ್ ಇನ್ ದ ಇಯರ್ 1990. ಸೊ ದ 4-year ಗರ್ಲ್ ಹೂ ಈಸ್ ಸಫರಿಂಗ್ ಫ್ರಮ್ ದ ಅಡಿನೋಸಿನ್ ಡಿಎಂಐನೇಸ್ ಡಿಫಿಷಿಯನ್ಸಿ. ಸೊ ಫಸ್ಟ್ ಕ್ಲಿನಿಕಲ್ ಜೀನ್ ಥೆರಪಿ ಯಾವಾಗ ಮಾಡಲಾಯಿತು, 1919 ಇಯರಲ್ಲಿ ಮಾಡಲಾಯಿತು. ಸೊ ಯಾರಿಗೆ, 4-year ಓಲ್ಡ್ ಗರ್ಲಿಗೆ. ಶಿ ಈಸ್ ಸಫರಿಂಗ್ ಫ್ರಮ್ ದ ಅಡಿನೋಸಿನ್ ಡಿಅಮೈನೇಸ್ ಡಿಫಿಷಿಯನ್ಸಿ. ಈ ಡಿಫಿಷಿಯನ್ಸಿಯಿಂದ ಬಳಲ್ತಾ ಇರುವಂಥ ಗರ್ಲ್ಗೆ ಮಾಡಲಾಯಿತು. ಸೊ ADA ಡಿಫಿಷಿಯನ್ಸಿ ಅಂದ್ರೇನು, ADA ಅಂದರೆ ಅಡಿನೋಸಿನ್ ಡಿಅಮೈನೇಸ್. ದಿಸ್ ಇಸ್ ದ ಎನ್ಝೈಮ್. ಈ ಎನ್ಝೈಮಿನ ಡಿಫಿಷಿಯನ್ಸಿಯಿಂದ ಬಳಲ್ತಾ ಇರುವ ಈ ಜೆನೆಟಿಕ್ ಡಿಫೆಕ್ಟ್ ಇರುವಂತಹ 4-year ಗರ್ಲ್ಗೆ ಫಸ್ಟ್ ಕ್ಲಿನಿಕಲ್ ಜೀನ್ ಥೆರಪಿ ಮಾಡಲಾಯಿತು. ಸೊ ದಿಸ್ ಇಸ್ ಒನ್ ಆಫ್ ದ ಹೆರಿಡಿಟರಿ ಡಿಸಾರ್ಡರ್. ADA ಡಿಫಿಷಿಯನ್ಸಿ ಅಂದ್ರೇನು, ದಿಸ್ ಇಸ್ ದ ಹೆರಿಡಿಟರಿ ಡಿಸಾರ್ಡರ್. ಸೊ ಯಾಕಾಗಿ ಬರುತ್ತಿದ್ದು, ಸೊ ದಿಸ್ ಈಸ್ ಬಿಕಾಸ್ ಆಫ್ ದ ಡಿಲೀಷನ್ ಆಫ್ ದ ಜೀನ್. ಯಾವ ಜೀನ್ ಡಿಲೀಟ್ ಆಗಿರೋದ್ರಿಂದ, ಸೊ ದ ಜೀನ್ ವಿಚ್ ರೆಸ್ಪಾನ್ಸಿಬಲ್ ಫಾರ್ ದ ಸಿಂಥಸಿಸ್ ಆಫ್ ಅಡಿನೋಸಿನ್ ಡಿಅಮೈನೇಸ್. ಅಡಿನೋಸಿನ್ ಡಿಅಮೈನೇಸ್ ಎನ್ಝೈಮ್ನ ಸಿಂಥಸಿಸ್ ಮಾಡುವ ಜೀನು ಏನಾಗಿರುತ್ತೆ, ಡಿಲೀಟ್ ಆಗಿರುತ್ತೆ. ಎಲ್ಲಿ, ಇನ್ ದ ಕ್ರೋಮೋಸೋಮ್ 20. ಕ್ರೋಮೋಸೋಮ್ 20 ದ ಜೀನ್ ಈಸ್ ವಿಚ್ ಈಸ್ ಡಿಲೀಟೆಡ್ ವಿಚ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ದ ಅಡಿನೋಸಿನ್ ಡಿಅಮೈನೇಸ್ ಎನ್ಝೈಮ್ ಸಿಂಥಸಿಸ್.
So, because of the deletion of the gene for the adenosine deaminase in chromosome 20, this deficiency is caused, was caused. So, our deficiency hagagi enagirutte cause agutte. So, this is about the ADA deficiency. So, ADA andre adenosine deaminase yakagi bekagutte individuals alli. This enzyme is crucial for the immune system to function normally. Body alli oba individual na athwa person ina immune system normal function aglikke ee enzyme thumba important agirutte. This enzyme is crucial for the immune system to function normally. So this disorder, the disorder is caused due to the deletion of the gene for the adenosine deaminase in chromosome 20. So, hagagi idu enanna cause madutte? Skid disease. Skid means SCID. It is the elaborate form antandre, expanded form antandre, severe combined immunodeficiency disease. Skid andre eno? Severe combined immunodeficiency disease. So, this is because of the defective gene of the adenosine deaminase. So, ee adenosine deaminase enzyme yakagi bekagutte helidvi iga. This is because to function, normal functioning of the immune system. So, this enzyme, ADA enzyme, is required for the breakdown of the deoxyadenosine into uric acid. So, deoxyadenosine break agi uric acid formation aglikke yav enzyme beko? ADA enzyme is essential. This is crucial. Suppose, ee enzyme deficiency agre yen agathe? In the absence of the ADA gene, the deoxyadenosine is accumulated. Yen agathe? Accumulate agathe and destroy the infection fighting cells called T cells and B cells. ನಿಮ್ಗೆ ಗೊತ್ತೇ ಇದೆ ಟಿ ಸೆಲ್ಸು ಬಿ ಸೆಲ್ಸು ಹೇಗೆ ಸಿಂಥಸಿಸ್ ಆಗುತ್ತೆ, ಆಮೇಲೆ ಹೇಗೆ ನಮ್ಮ ಬಾಡಿಲಿ ಇಮ್ಯೂನ್ ಸಿಸ್ಟಮ್ ಫಂಕ್ಷನಿಂಗ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ ನೀವು ಪ್ರೀವಿಯಸ್ ಚಾಪ್ಟರ್ ಹ್ಯೂಮನ್ ಹೆಲ್ತ್ ಆ್ಯಂಡ್ ಡಿಸೀಸಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಸೊ ಈ ಡಿಲಿಷನ್ ಆಫ್ ದಿಸ್ ಎಡಿಎ ಜೀನ್, ಸೊ ವಾಟ್ ಹ್ಯಾಪನ್ಸ್? ದ ಆಬ್ಸೆನ್ಸ್ ಆಫ್ ದ ಅಡಿನೋಸಿನ್ ಡಿಎಮೈನಿಸ್ ಎನ್ಝೈಮ್. ಸೊ ಎನ್ಝೈಮ್ ಏನಕ್ಕಾಗಿ ಬೇಕಾಗುತ್ತೆ? ಟು ಬ್ರೇಕ್ ಡೌನ್ ದ ಡಿಆಕ್ಸಿ ಅಡಿನೋಸಿನ್ into uric acid. So, if there is no ADA enzyme, the deoxyadenosine is accumulated and that destroy the infection fighting cells such as T cells and the B cells. So, this leads to the severe combined immunodeficiency disease. This is caused due to the ADA deficiency. So, ಹಾಗಾದ್ರೆ ಈ ಎಡಿಎ ಡಿಫಿಷಿಯನ್ಸಿನ ಕ್ಯೂರ್ ಮಾಡ್ಲಿಕ್ಕೆ ಆಗೋದಿಲ್ವಾ? ಎಸ್, ಇಟ್ ಈಸ್ ಪಾಸಿಬಲ್ ಅಂಡ್ ಅಟೆಂಪ್ಟೆಡ್ ಬೈ ದ ಜೀನ್ ಥೆರಪಿ. ಜೀನ್ ಥೆರಪಿಯ ಮೂಲಕ ಇದನ್ನು ಕ್ಯೂರ್ ಮಾಡಲಿಕ್ಕೆ ಅಟೆಂಪ್ಟ್ ಮಾಡಲಾಯಿತು. ಸೊ ಹೇಗೆ ಕ್ಯೂರ್ ಮಾಡಬಹುದು? ಸೊ ಇನ್ ಸಮ್ ಚಿಲ್ಡ್ರನ್ ಎಡಿಎ ಡಿಫಿಷಿಯನ್ಸಿ ಕ್ಯಾನ್ ಬಿ ಕ್ಯೂರ್ಡ್ ಬೈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋದ್ರ ಮೂಲಕ ಕೆಲವೊಂದು ಸ್ಪೆಸಿಫಿಕ್ ಚಿಲ್ಡ್ರನ್ ಅಲ್ಲಿ ಎಡಿಎ ಡಿಫಿಷಿಯನ್ಸಿನ ಕ್ಯೂರ್ ಮಾಡಬಹುದು. ಇನ್ನು ಅದರ್ ಸರ್ಟನ್ ಚಿಲ್ಡ್ರನ್ ಅಲ್ಲಿ ಈ ಡಿಸೀಸ್ ಅನ್ನ ಹೇಗೆ ಟ್ರೀಟ್ ಮಾಡಬಹುದು? ದಿಸ್ ಇಸ್ ಟ್ರೀಟೆಡ್ ಬೈ ಎನ್ಝೈಮ್ ರೀಪ್ಲೇಸ್ಮೆಂಟ್ ಥೆರಪಿ. ಎನ್ಝೈಮ್ ರೀಪ್ಲೇಸ್ ಥೆರಪಿ ಮೂಲಕ ಕೂಡ ಇದನ್ನ ಟ್ರೀಟ್ ಮಾಡಬಹುದು. ಎನ್ಝೈಮ್ ರೀಪ್ಲೇಸ್ಮೆಂಟ್ ಥೆರಪಿಲಿ ಏನ್ ಮಾಡಲಾಗತ್ತೆ? ಇನ್ ದಿಸ್ ಮೆಥಡ್ ಸೊ ದ ನಾರ್ಮಲ್ ಫಂಕ್ಷನಿಂಗ್ ADA is given to the patient by injection. So, patients again madlagutte functional adenosine deaminase na injection mulka kodalagutte. This is given to the patient by injection. But both these bone marrow transplantation and the enzyme replacement therapy are not the permanent curative. So, ಇದೆರಡೂ ಕೂಡ ಟೆಂಪರರಿ ಮೆಥಡ್ ಆಗಿರುತ್ತೆ. ದೆನ್ ಹಾಗಾದ್ರೆ ಹೇಗೆ ಇದನ್ನ ಪರ್ಮನೆಂಟ್ ಆಗಿ
ಆಗಿ ಕ್ಯೂರ್ ಮಾಡಬಹುದು. ಆಸ್ ಅ ಫಸ್ಟ್ ಸ್ಟೆಪ್ ಟುವರ್ಡ್ಸ್ ಜೀನ್ ಥೆರಪಿ, ದ ಲಿಂಫೋಸೈಟ್ಸ್ ಫ್ರಮ್ ದ ಬ್ಲಡ್ ಆಫ್ ದ ಪೇಷಂಟ್, ಎಡಿ ಡಿಫಿಷಿಯನ್ಸಿಯಿಂದ ಸಫರ್ ಮಾಡ್ತಾ ಇರುವಂತಹ ಪೇಷಂಟ್ಸಿಂದ ಏನು ಮಾಡ್ಬೋದು, ಲಿಂಫೋಸೈಟ್ಸನ್ನು ಐಸೋಲೇಟ್ ಮಾಡಿ ಅದನ್ನು ಲ್ಯಾಬೊರೇಟ್ರಿ ಕಂಡೀಷನಲ್ಲಿ ಔಟ್ಸೈಡ್ ದ ಪೇಷಂಟ್ಸ್ ಬಾಡಿ ವಿಚ್ ಈಸ್ ಕಲ್ಚರ್ಡ್, ಪೇಷಂಟ್ಸ್ ಬಾಡಿಯ ಹೊರಭಾಗದಲ್ಲಿ ಅಂದರೆ ಲ್ಯಾಬೊರೇಟ್ರಿಲಿ ಕಲ್ಚರ್ ಮಾಡೋದು. ಕಲ್ಚರಿಂಗ್ ಮೀನ್ಸ್ ಮಲ್ಟಿ ಅಲೋ ದೆಮ್ ಟು ಮಲ್ಟಿಪ್ಲೈ. ಸೊ ಟು ದಟ್ ಲಿಂಫೋಸೈಟ್ಸ್ ದ ಫಂಕ್ಷನಲ್ ಎ ಡಿ ಎ ಕಾಂಪ್ಲಿಮೆಂಟ್ರಿ ಡಿ ಎನ್ ಎ, ಎ ಡಿ ಎ ಕಾಂಪ್ಲಿಮೆಂಟ್ರಿ ಡಿ ಎನ್ ಎ ಈಸ್ ಗಿವನ್ ಆರ್ ಇಂಟ್ರೊಡ್ಯೂಸರ್ ಬೈ ಯೂಸಿಂಗ್ ರೆಟ್ರೋವೈರಲ್ ವೆಕ್ಟರ್. ಸೊ ಪೇಷಂಟ್ಸಿನ ಲಿಂಫೋಸೈಟ್ಸಲ್ಲಿ ಏನಾಗಿರುತ್ತೆ, ದಿಸ್ ಡು ನಾಟ್ ಹ್ಯಾವ್ ಅ ನಾರ್ಮಲ್ ಫಂಕ್ಷನಿಂಗ್ ಎ ಡಿ ಎ ಜೀನ್. ಸೊ ಹಾಗಾಗಿ ಏನು ಮಾಡ್ತಾ ಇರೋದು, ಆ ಲಿಂಫೋಸೈಟ್ಸನ್ನು ಐಸೋಲೇಟ್ ಮಾಡಿ ಲ್ಯಾಬೊರೇಟ್ರಿಲಿ ಕಲ್ಚರ್ ಮಾಡಿ ಆ ಕಲ್ಚರ್ ಮಾಡಿರುವಂಥ ಲಿಂಫೋಸೈಟ್ಸಿಗೆ ಏನು ಮಾಡ್ತಾ ಇದ್ದಾರೆ ಸೈಂಟಿಸ್ಟು, ಫಂಕ್ಷನಲ್ ಎ ಡಿ ಎ ಕಾಂಪ್ಲಿಮೆಂಟ್ರಿ ಡಿ ಎನ್ ಎ, ಸಿ ಡಿ ಎನ್ ಎ ಅಂದರೆ ಕಾಂಪ್ಲಿಮೆಂಟ್ರಿ ಡಿ ಎನ್ ಎನ ಅಂದರೆ ಜೀನನ್ನು ಏನು ಮಾಡ್ತಾ ಇದ್ದಾರೆ, ರೆಟ್ರೋವೈರಲ್ ವೆಕ್ಟರಿಂದ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ದೆನ್ ದಿಸ್ ಜೆನೆಟಿಕಲಿ ಇಂಜಿನಿಯರ್ಡ್, ಈಗ ಇದನ್ನು ಜೆನೆಟಿಕಲಿ ಇಂಜಿನಿಯರ್ಡ್ ಲಿಂಫೋಸೈಟ್ಸ್ ಅಂತ ಕರಿತೀವಿ. ದಿಸ್ ಜೆನೆಟಿಕಲಿ ಇಂಜಿನಿಯರ್ಡ್ ಲಿಂಫೋಸೈಟ್ಸ್ ವಿತ್ ನಾರ್ಮಲ್ ಫಂಕ್ಷನಿಂಗ್ ಎ ಡಿ ಎ ಕಾಂಪ್ಲಿಮೆಂಟ್ರಿ ಡಿ ಎನ್ ಎ ದಟ್ ಎಕ್ಸ್ಪ್ರೆಸಸ್, ಸೊ ಅದನ್ನು ಏನು ಮಾಡ್ತಾ ಇದ್ದಾರೆ, ವಾಪಸ್ಸು ಪೇಷಂಟಿಗೆ ಏನು ಮಾಡ್ತಾ ಇದ್ದಾರೆ, ದಟ್ ಈಸ್ ರಿಟರ್ನ್ ಟು ದ ಪೇಷಂಟ್, ದಟ್ ಈಸ್ ರಿಟರ್ನ್ ಟು ದ ಪೇಷಂಟ್. ಸೊ ದಿಸ್ ಈಸ್ ಆಲ್ಸೋ ದ ನಾಟ್ ಪರ್ಮನೆಂಟ್ ಕ್ಯೂರ್ ಬಿಕಾಸ್ ದ ಲಿಂಫೋಸೈಟ್ಸ್ ಜೆನೆಟಿಕಲಿ ಇಂಜಿನಿಯರ್ಡ್ ಸೆಲ್ಸ್ ಆಲ್ಸೋ ನಾಟ್ ಇಮ್ಮಾರ್ಟಲ್. ಇಮ್ಮಾರ್ಟಲ್ ಅಂತ ಅಂದರೆ ಸೊ ಪರ್ಮನೆಂಟ್ ಆಗಿ ಇರೋದಿಲ್ಲ, ದೇ ಆರ್ ಮಾರ್ಟಲ್ ಅಂದರೆ ಪರ್ಟಿಕ್ಯುಲರ್ ಲೈಫ್ ಸ್ಪ್ಯಾನ್ವರೆಗೂ ಮಾತ್ರ ಸರ್ವೈವ್ ಆಗುತ್ತೆ. ನಿಮಗೆ ಗೊತ್ತಿದೆ, ಡ್ಯೂ ನೋ ದಟ್, ಆಲ್ ಆಫ್ ಯು ನೋ ದಟ್ ಪ್ರೀವಿಯಸ್ ಫಸ್ಟ್ ಪಿ ಯು ಸಿ ಕ್ಲಾಸಲ್ಲಿ ನೀವು ಸ್ಟಡಿ ಮಾಡಿದಿರ, ಲಿಂಫೋಸೈಟ್ಸಿನ ಲೈಫ್ ಸ್ಪ್ಯಾನು ಇಟ್ ಈಸ್ ನಿಯರ್ಲಿ ಅಬೌಟ್ 10 to 12 days ಅಷ್ಟಂತ ಗೊತ್ತು ನಿಮಗೆ. ಸೊ ಆ ಲೈಫ್ ಸ್ಪ್ಯಾನಲ್ಲಿ ಏನಾಗುತ್ತಿದೋ ಆಫ್ಟರ್ ದಟ್ ದೇ ವಿಲ್ ಡೈ. ಸೊ ದೀಸ್ ಆರ್ ನಾಟ್ ಇಮ್ಮಾರ್ಟಲ್. ಸೊ ಹಾಗಾಗಿ ಏನು ಮಾಡಬೇಕಾಗತ್ತೆ, ಇಟ್ ಈಸ್ ಆಲ್ಸೋ ದ ಟೆಂಪ್ರರಿ ಕ್ಯೂರೇಟಿವ್. ಸೊ ದ ಪೇಷಂಟ್ ರಿಕ್ವೈರ್ಸ್ ಪೀರಿಯಾಡಿಕ್ ಇನ್ಫ್ಯೂಷನ್ ಆಫ್ ಸಚ್ ಜೆನೆಟಿಕಲಿ ಇಂಜಿನಿಯರ್ಡ್ ಲಿಂಫೋಸೈಟ್ಸ್. ಸೊ ಜೆನೆಟಿಕಲಿ ಇಂಜಿನಿಯರ್ಡ್ ಲಿಂಫೋಸೈಟ್ಸ್ ವಿಚ್ ಕ್ಯಾರೀಸ್ ಆರ್ ವಿಚ್ ಕಂಟೈನ್ಸ್ ದ ಎ ಡಿ ಎಸ್ ಕಾಂಪ್ಲಿಮೆಂಟ್ರಿ ಡಿ ಎನ್ ಎ ದಟ್ ದೇ ಆರ್ ಆಲ್ಸೋ ದ ಇಮ್ಮಾರ್ಟಲ್ ನಾಟ್ ಇಮ್ಮಾರ್ಟಲ್. ಸೊ ದಟ್ ಪೇಷಂಟ್ ರಿಕ್ವೈರ್ಸ್ ಪೀರಿಯಾಡಿಕ್ ಇನ್ಫ್ಯೂಷನ್ ಅಂದರೆ ಕಾಲಕಾಲಕ್ಕೆ ಈ ರೀತಿಯಾದ ಜೆನೆಟಿಕಲಿ ಇಂಜಿನಿಯರ್ ಲಿಂಫೋಸೈಟ್ಸನ್ನು ಪೇಷಂಟ್ಸಿಗೆ ಏನು ಮಾಡಬೇಕಾಗತ್ತೆ, ಕೊಡ್ತಾ ಇರಬೇಕಾಗತ್ತೆ, ಇಂಜೆಕ್ಟ್ ಮಾಡ್ತಾ ಇರಬೇಕಾಗತ್ತೆ. ಸೊ ಹಾಗಾಗಿ ಸೊ ಇದು ಕೂಡ ಪರ್ಮನೆಂಟ್ ಕ್ಯೂರೇಟಿವ್ ಅಲ್ಲ. ಸೊ ಪರ್ಮನೆಂಟ್ ಕ್ಯೂರೇಟಿವ್ ಹೇಗೆ ಮಾಡಲಿಕ್ಕೆ ಸಾಧ್ಯ, ಪರ್ಮನೆಂಟ್ ಕ್ಯೂರ್ ಹೇಗೆ ಮಾಡಲಿಕ್ಕೆ ಸಾಧ್ಯ, ಸೊ ಹೌಎವರ್ ಇಫ್ ದ ಜೀನ್ ಐಸೋಲೇಟ್ ಫ್ರಮ್ ದ ಬೋನ್ ಮ್ಯಾರೋ ಸೆಲ್ಸ್ ಪ್ರೊಡ್ಯೂಸಿಂಗ್ ಎ ಡಿ ಎ, ಎ ಡಿ ಎನ ಪ್ರೊಡ್ಯೂಸ್ ಮಾಡ್ತಾ ಇರುವಂಥ ಬೋನ್ ಮ್ಯಾರೋ ಸೆಲ್ಸಿಂದ ಜೀನನ್ನು ಐಸೋಲೇಟ್ ಮಾಡಿ ಅದನ್ನು ಇಂಟ್ರೊಡ್ಯೂಸ್ಡ್ ಇಟ್ ಟು ದ ಸೆಲ್ಸ್ ಎಟ್ ಅರ್ಲಿ ಎಂಬ್ರಿಯಾನಿಕ್ ಸ್ಟೇಜಸ್. ಸೊ ಅರ್ಲಿ ಎಂಬ್ರಿಯಾನಿಕ್ ಸ್ಟೇಜಸ್ಸಲ್ಲಿ ಈ ಜೀನ್ಸು ಬೋನ್ ಮ್ಯಾರೋ ಸೆಲ್ಸಿಂದ ಎ ಡಿ ಎ ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ ಬೋನ್ ಮ್ಯಾರೋ ಸೆಲ್ಸಿಂದ ಜೀನ್ಸನ್ನು ಐಸೋಲೇಟ್ ಮಾಡಿ ಅದನ್ನು ಎಂಬ್ರಿಯಾನಿಕ್ ಸ್ಟೇಜಲ್ಲಿ ಸೆಲ್ಸಿಗೆ ಇಂಟ್ರೊಡ್ಯೂಸ್ ಮಾಡಿದಾಗ ಮಾತ್ರ ಪರ್ಮನೆಂಟ್ ಕ್ಯೂರ್ ಮಾಡಲಿಕ್ಕೆ ಸಾಧ್ಯ ಇದೆ. ದಿಸ್ ಈಸ್ ಒನ್ ಆ್ಯಂಡ್ ಓನ್ಲಿ ದ ಮೆಥಡ್ ಟು ಕ್ಯೂರ್ ಪರ್ಮನೆಂಟ್ಲಿ ಬೈ ದಿಸ್ ಜೀನ್ ಥೆರಪಿ. ಸೊ ಜೀನ್ ಥೆರಪಿಲಿ ಏನು ಮಾಡ್ಬೋದು, ಬೋನ್ ಮ್ಯಾರೋ ಸೆಲ್ಸಿಂದ ಎ ಡಿ ಎ ಪ್ರೊಡ್ಯೂಸ್ ಮಾಡ್ತಾ ಇರುವಂಥ ಜೀನ್ಸನ್ನು ಐಸೋಲೇಟ್ ಮಾಡಿ ಅದನ್ನು ಎಂಬ್ರಿಯಾನಿಕ್ ಸ್ಟೇಜಸ್ಸಲ್ಲಿ ಸೆಲ್ಸಿಗೆ ಆ ಪೇಷಂಟ್ಸಿನ ಎಂಬ್ರಿಯಾನಿಕ್ ಸ್ಟೇಜಸ್ಸಿನ ಸೆಲ್ಸಿಗೆ ಏನು ಮಾಡ್ಬೋದು, ಇಂಟ್ರೊಡ್ಯೂಸ್ ಮಾಡಿದಾಗ ಮಾತ್ರ ಪರ್ಮನೆಂಟ್ ಕ್ಯೂರ್ ಮಾಡಲಿಕ್ಕೆ ಸಾಧ್ಯ ಇದೆ. ದಿಸ್ ಈಸ್ ಅಬೌಟ್ ದ ಜೀನ್ ಥೆರಪಿ. ಸೊ ನೋಡಿ, ಒನ್ಸ್ ಅಗೇನ್ ವಿ ರೀಕಾಲ್ ದ ಥಿಂಗ್ಸ್. ಸೊ ಜೀನ್ ಥೆರಪಿ ಅಂತ ಅಂದರೆ ಇಟ್ ಈಸ್ ಅ ಕಲೆಕ್ಷನ್ ಆಫ್ ಮೆಥಡ್ ದಟ್ ಅಲೋಸ್ ಅ ಕರೆಕ್ಷನ್ ಆಫ್ ಡಿಫೆಕ್ಟ್ ಜೀನ್ ಇನ್ವಾಲ್ವ್ಸ್ ಅ ಡೆಲಿವರಿ ಆಫ್ ನಾರ್ಮಲ್ ಜೀನ್ ಇನ್ ಟು ದ ಇಂಡಿವಿಜುವಲ್ ಆರ್ ಟು ದ ಎಂಬ್ರಿಯೋ ಟು ಕಾಂಪನ್ಸೇಟ್ ಟು ಟೇಕ್ ಓವರ್ ದ ಫಂಕ್ಷನ್ ಫಾರ್ ದ ನಾನ್ ಫಂಕ್ಷನಲ್ ಜೀನ್. ಅಂದರೆ
ಫಾರ್ಟಿ ಜೀನನ್ನು ನಾರ್ಮಲ್ ಫಂಕ್ಷನಿಂಗ್ ಜೀನಿಂದ ಏನು ಮಾಡ್ತಾ ಇರೋದು, ರೀಪ್ಲೇಸ್ ಮಾಡ್ತಾ ಇರೋದು. ದಿಸ್ ಈಸ್ ದ ಜೀನ್ ಥೆರಪಿ, ಸಿಂಪಲ್ಲಾಗಿ ಹಾಗೆ ಹೇಳ್ಬೋದು. ಸೊ ದ ಫಸ್ಟ್ ಜೀನ್ ಥೆರಪಿ ವಾಸ್ ಡನ್ ಆರ್ ಗೀವನ್ ಇನ್ ದ ಇಯರ್ 1990 ಟು ದ 4-year ಗರ್ಲ್ ಹೂ ಈಸ್ ಸಫರಿಂಗ್ ಫ್ರಮ್ ದ ADA ಡಿಫಿಷಿಯನ್ಸಿ ಜೆನೆಟಿಕ್ ಡಿಸಾರ್ಡರ್, ಹೆರಿಡಿಟ್ರಿ ಡಿಸಾರ್ಡರ್. ಸೊ ದಿಸ್ ADA ಎನ್ಝೈಮ್ ಈಸ್ ವೆರಿ ಮಚ್ ಎಸೆನ್ಷಿಯಲ್ ಫಾರ್ ದ ನಾರ್ಮಲ್ ಫಂಕ್ಷನಿಂಗ್ ಆಫ್ ದ ಇಮ್ಯೂನ್ ಸಿಸ್ಟಮ್. ಸಪೋಸ್ ADA ಎನ್ಝೈಮ್ ಈಸ್ ನಾಟ್ ಸಿಂಥಸೈಸರ್, ದೆನ್ ದ ಬ್ರೇಕ್ಡೌನ್ ಆಫ್ ಡಿಆಕ್ಸಿ ಅಡಿನೋಸಿನ್ ಇನ್ ಟು ಯೂರಿಕ್ ಆ್ಯಸಿಡ್ ಈಸ್ ನಾಟ್ ಟೇಕ್ಸ್ ಪ್ಲೇಸ್, ಆ್ಯಂಡ್ ದ ಅಕ್ಯುಮುಲೇಷನ್ ಆಫ್ ಡಿಆಕ್ಸಿ ಅಡಿನೋಸಿನ್ ಅಕರ್ಸ್, ಆ್ಯಂಡ್ ದಿಸ್ ವಿಲ್ ಡಿಸ್ಟ್ರಾಯ್ಸ್ ದ ಇನ್ಫೆಕ್ಷನ್ ಫೈಟಿಂಗ್ ಸೆಲ್ಸ್. ದೇ ಆರ್ ದ ಟಿ ಸೆಲ್ಸ್ ಆ್ಯಂಡ್ ದ ಬಿ ಸೆಲ್ಸ್. ಬಿ ಸೆಲ್ಸ್ ಟಿ ಸೆಲ್ಸ್ ಪ್ಲೇ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ಇಮ್ಯುನಿಟಿ ಆಫ್ ಅವರ್ ಬಾಡಿ. ಸೊ ಈ ಎರಡೂ ಸೆಲ್ಸು ಡಿಸ್ಟ್ರಾಯ್ ಆಗೋದ್ರಿಂದಾಗಿ ದ ಪೇಷಂಟ್ ಬಿಕಮ್ಸ್ ಸಸೆಪ್ಟಿಬಲ್ ಟು ಸೆವರಲ್ ಇನ್ಫೆಕ್ಷನ್ಸ್. ಆ ಡಿಸೀಸನ್ನ ಏನಂತ ಕರೀತಾರೆ, ಸ್ಕಿಡ್ ಡಿಸೀಸ್, ದಟ್ ಈಸ್ SCID. ದ ಎಕ್ಸ್ಪ್ಯಾಂಡೆಡ್ ಫಾರ್ಮ್ ಈಸ್ ಸಿವಿಯರ್ ಕಂಬೈನ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಡಿಸೀಸ್. ಸೊ ದ ಹೌ ದಿಸ್ ADA ಡಿಫಿಷಿಯನ್ಸಿ ವಿಲ್ ಬಿ ಕ್ಯೂರ್ಡ್. ಸೊ ವೆನ್ ದ ಚಿಲ್ಡ್ರನ್ suffering from the ADA deficiency can be cured by the bone marrow transplantation and by the enzyme replacement therapy. Some of the children cured by bone marrow transplantation, some of them cured by the enzyme replacement theory. So in the enzyme replacement theory, what they do is the functional ADA is given to the patient by injection. So but these two are the temporary cure curing methods. Then another method is the lymphocytes from the blood of the patient was isolated and then they are cultured in the laboratory. Then to that culture of lymphocytes of the patients are introduced by the ADA complementary DNA, functional ADA complementary DNA by using retroviral vector, which are subsequently returned back to the patient. This is also the temporary method because the genetically engineered lymphocytes are also the not immortal and they are they will die after their lifespan. So this requires a periodic infusion to the patients. So one of the method permanently curing of the ADA deficiency is the gene isolated from bone marrow cells producing ADA is introduced into the cells at the early embryonic stages. Then only it is permanently curative. So this is about the gene therapy.